ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ವಿಲಾಸಿನಿ ಹಾಬೀಸ್ ಚಾನಲ್. ಇವತ್ತು ಬೋಟ್ ನೆಕ್ ಕಟ್ಟಿಂಗನ್ನು ಹೇಳ್ಕೊಡ್ತೇನೆ. ತುಂಬಾ ಈಸಿ ಮೆಥಡಲ್ಲಿ ಹೇಳ್ತೇನೆ. ಇದು ಉದ್ದ 13.5 ಇಂಚಿದೆ. ಇದಕ್ಕೆ 14.5 ಇಂಚನ್ನು ಇಡ್ತೇನೆ. ಅಗಲ 9.5 ಇಂಚ್ ಇಡ್ತೇನೆ. ನಾನು ಇದ್ರ ಬಗ್ಗೆ ಹೇಳ್ತೇನೆ. ಬೋಟ್ ನೆಕ್ ಅಗಲ ಇದು 9 ಇಂಚಿನ ಬ್ಲೌಸು, ನಾನು ಆಮೇಲೆ ಹೇಳ್ತೇನೆ. ಈಗ ನೆಕ್ಕು 4.5 ಇಂಚನ್ನು ಇಡ್ತೇನೆ. 9.5 ಅಗಲ ನೋಡಿ ನೆಕ್ಕನ್ನು ಇಡಬೇಕಾಗತ್ತೆ. 4.5 ಇಂಚು. ಹಾಗೆ ಇದು ಬೋಟ್ ಶೇಪ್ ಬರಬೇಕಲ್ಲ, ನೆಕ್ಕಿಂದ ಕೆಳಗಡೆ 3.5 ಇಂಚನ್ನು ಇಡ್ತೇನೆ. ಅಲ್ಲಿ ನಾವು 4.5 ಇಂಚಾದಾಗ ಬೋಟ್ ರೀತಿಲೇ ಬರಬೇಕು, ಅದು ಸ್ವಲ್ಪ ಕೆಳಗೆ ಬರಬೇಕಾಗತ್ತೆ. ಹಾಗೆ ನೆಕ್ಕಿಗೆ ನಾವು ಯಾವುದೇ ರೀತಿ ಮಾಡ್ಬೋದು. ತುಂಬ ಅಗಲ ಮಾಡಿದರೆ ಅದು ಬೇರೆ ಅಳತೆ ಇದೆ, ಇದು ತುಂಬ ಅಗಲ ಇರಲ್ಲ, ಸ್ವಲ್ಪ ಮಾಡ್ತೇನೆ ನಾನು. ಅದಕ್ಕೆ ಇದನ್ನು ನಿಮಗೆ ಎಷ್ಟು ಒಂದು 3 ಇಂಚು ಅಗಲ ಇಟ್ಟು ಮಾಡ್ಬೋದು, ಸರಿ ಬರುತ್ತೆ. ಇದು ಶೋಲ್ಡರು ನೋಡಿ 3 ಇಂಚ್ ಇಡ್ತೇನೆ. 2 ಇಂಚು ಸಾಕಾಗತ್ತೆ, ಅದಕ್ಕೆ 3 ಇಂಚ್ ಇಡ್ತೇನೆ. ಅದು ರೆಡಿ ಆದಮೇಲೆ ಶೋಲ್ಡರ್ 2 ಇಂಚ್ ಬರುತ್ತೆ, ಸಾಕಷ್ಟೇ. ಈಗ ಅದಕ್ಕೆ 3 ಇಂಚ್ ಇಡ್ತೇನೆ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಕುತ್ತಿಗೆ ಇದೆ ನೋಡಿ, ಅದು 4.5 ಇಂಚೇ ಬೇಕು, ಯಾಕಂದರೆ ಅಷ್ಟೇ ಬೇಕಾಗತ್ತೆ. ಈಗ ನೋಡಿ ಕೈನ ಸುತ್ತಳತೆ 8 ಇಂಚು ಇದೆ. 8 ಇಂಚ್ ಬರೋ ಥರ ನಾನು ಶೇಪ್ ಮಾಡ್ತೇನೆ. ಅದು ಎಷ್ಟಕ್ಕೆ ಬರ್ತದೆ, 5.5 ಇಂಚಿಗೂ ಬರ್ಬೋದು, 6 ಇಂಚಿಗೂ ಬರ್ಬೋದು. ಅಷ್ಟೇ ಇಡಬೇಕು, ಇಷ್ಟೇ ಇಡಬೇಕಂತೇನಿಲ್ಲ. ಅದು ಎಷ್ಟಕ್ಕೆ ಬರ್ತದೆ ನೋಡಿ ಮಾಡಬೇಕು. ಆಕಾರ ಮಾಡಿದಾಗ ಗೊತ್ತಾಗತ್ತೆ ನೋಡಿ. ಈ ಬ್ಲೌಸು ಇದು ನನ್ನದೇ ಬ್ಲೌಸ್. ಇದು 9 ಇಂಚಿನ ಅಗಲ, 9 ಇಂಚು ಸಾದಾ ಬ್ಲೌಸ್. ಆದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಕವರಾಗಿ ಬರುತ್ತಲ್ಲ, ಅದಕ್ಕೆ ಇದು ಅರ್ಧ ಇಂಚನ್ನು ಜಾಸ್ತಿ ಇಟ್ಕೋಬೇಕು. 9.5 ಇಂಚನ್ನು ಅಗಲ ಇಟ್ಕೊಂಡಿದ್ದೀನಿ. ಹಿಂದ್ಗಡೆ ಡೀಪ್ ಇರಲ್ವಲ್ಲ, ಕವರಾಗಿ ಬರಬೇಕಲ್ಲ, ಬೆನ್ನ ಮೇಲೆ ಸುತ್ತಲೂ ಬರಬೇಕಲ್ಲ, ಅದಕ್ಕೆ 9.5 ಇಂಚ್ ಬೇಕಾಗತ್ತೆ. ಕೆಲವೊಂದು ಬ್ಲೌಸಿನ ಅಳತೆ ಸ್ವಲ್ಪ ಅರ್ಧ ಇಂಚು 1 ಇಂಚು ಹೆಚ್ಚು ಕಡಿಮೆ ಇರುತ್ತೆ. ನಾವು ನೋಡಿ ಬ್ಲೌಸ್ ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಈಗ ಸಾದಾ ಬ್ಲೌಸ್ ಅಳತೆನೇ ಬೋಟ್ ನೆಕ್ಕಿಗೆಲ್ಲ ಬರಲ್ಲ, ಹೈ ನೆಕ್ಕಿಗೂ ಬರಲ್ಲ, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಇದು ನೋಡಿ, ಈಗ ನೋಡಿ ನಾನು ಮಾಡ್ತಾ ಹೋಗ್ತೀನಲ್ಲ, ನೋಡಿ ನೀವು ಯಾವ ರೀತಿ ಮಾಡ್ತೇನಂತ. ಈಗ ಮುಂಭಾಗ ನಾನು ಈಗ ಹಿಂಭಾಗ ಕಟ್ ಮಾಡಿದ್ನಲ್ಲ, ಮುಂಭಾಗಕ್ಕೆ ಹಿಂಭಾಗದ ಅಳತೆನೇ ಇಟ್ಟು ಮಾಡ್ತೇನೆ. ಅದೇ ಅಳತೆನೇ ಬೇಕಾಗತ್ತೆ, ಅಷ್ಟೇ. ಅದನ್ನಿಟ್ಕೊಂಡು ಮಾಡ್ತೇನೆ. ಇದು ಬೋಟ್ ನೆಕ್ಕು ನಮಗೆ ಒಂದು ಕುತ್ತಿಗೆ 4.5 ಇಂಚು, ಶೋಲ್ಡರ್ ಹತ್ರ 3 ಇಂಚ್ ಇಟ್ಟಿದ್ನಲ್ಲ, ಅಲ್ಲಿಂದ 3 ಇಂಚ್ ಇಟ್ಟಿದ್ದೆ ನೋಡಿ, ಅಲ್ಲಿಂದ ಕೈ ಜಾಯಿಂಟ್ ಬರುತ್ತೆ, ಅಲ್ಲಿ ಕೆಳಗಡೆ ಶೇಪ್ ಕೊಟ್ಟಿದ್ನಲ್ಲ, 8 ಇಂಚಿಗೆ ಶೇಪ್ ಕೊಟ್ಟಿದ್ದೆ ನೋಡಿ, ಅಲ್ಲಿ ಎಷ್ಟು ಇಡಬೇಕಂದ್ರೆ 2 ಇಂಚು ಇಟ್ಟಿದ್ರೆ ಸಾಕಾಗುತ್ತೆ. 2 ಇಂಚು ದೂರ ಇಟ್ಟರೆ ಸರಿಯಾಗಿ ಶೇಪ್ ಬರುತ್ತೆ. ನಿಮ್ಗೊಂದೊಮ್ಮೆ ಎಷ್ಟು ತೊಗೋಬೇಕೇನೋ, ಇಲ್ಲಿ ನೆಕ್ಕಿಗೆ ಎಷ್ಟು ತೊಗೋಬೇಕನ್ನೋ ಕನ್ಫ್ಯೂಸ್ ಇದ್ದರೆ ಈ ರೀತಿ ಮಾಡ್ಬೋದು. ಈ ಕೈ ತೋಳು ಜಾಯಿಂಟ್ ಇದೆ ನೋಡಿ, ಅಲ್ಲಿಂದ ಈ ಕಡೆಗೆ 2 ಇಂಚು ಇಟ್ಕೊಂಡು ಈ ಕಡೆ ನಾವು ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಬೋದು. ಶೋಲ್ಡರ್ 3 ಇಟ್ಟಿದ್ನಲ್ಲ, 3.5 ಮಾಡ್ಬೋದು. ಹೀಗೆ ಈ ಬೋಟ್ ನೆಕ್ ಅಳತೆ, ಹೈ ನೆಕ್ ಅಳತೆ ಎಲ್ಲ ಈ ರೀತಿ ಬರುತ್ತೆ. ಈಗ ಮುಂಭಾಗದ ಉದ್ದ ಇದು 15.5, 14.5 ರೆಡಿ ಬರಬೇಕು. 15.5 ಇಡ್ತೇನೆ. ಹಾಗೆ ಈ ಬ್ಲೌಸಿನ ಮುಂಭಾಗದ ನೆಕ್ಕನ್ನು ನಾನು ವಿ ಶೇಪಲ್ಲಿ ಇಡ್ತೇನೆ. ಸ್ವಲ್ಪ ಉದ್ದ ಇಟ್ಕೊಂಡು ವಿ ಶೇಪಲ್ಲಿ ಇಡ್ತೇನೆ. ತುಂಬಾ ಚೆಂದ ಕಾಣುತ್ತೆ, ವೇರ್ ಮಾಡಿದಾಗೆಲ್ಲ ಚೆಂದ ಕಾಣುತ್ತೆ, ಮತ್ತು ಸರಿಯಾಗಿ ಕುತ್ಕೊಳ್ಳುತ್ತೆ. ನೆಕ್ಕು ಹಿಂದ್ಗಡೆ ಬೋಟ್ ಇರುತ್ತೆ, ಮುಂದ್ಗಡೆ ವಿ ಶೇಪ್ ಬಂದರೆ ತುಂಬಾ, ಈಗ ಕೆಲವೊಂದು ರೆಡಿ ಬ್ಲೌಸ್ ಬರುತ್ತೆ ನೋಡಿ, ಇದೇ ರೀತಿ ಇರುತ್ತೆ, ಸಖತ್ತಾಗಿರುತ್ತೆ. ವಿ ಶೇಪ್ ಕೊಟ್ಟು ಕಟ್ ಮಾಡ್ತೇನೆ.
ನಾನು ಹೇಳಿದ್ನಲ್ಲ, ಹಿಂದ್ಗಡೆ ನೆಕ್ಕು ಈ ಬೋಟ್ ನೆಕ್ಕಿಗೆ ಡೀಪ್ ಬಂದಾಗ ತುಂಬ ಅಗಲ ಆಗಿಬಿಡುತ್ತೆ. ಅದು ಡೀಪ್ ತುಂಬ ಅಗಲ ತಗೋಬಾರ್ದು. ಅದಕ್ಕೆ ಬೇರೆ ಮಧ್ಯೆ ಅಷ್ಟೇ ಅಗಲ ಸರಿಯಾಗಿ ಕುತ್ಕೊಳ್ಳಲ್ಲ ಅದು. ಈ ರೀತಿಗೆ ಇದೇ ರೀತಿ ಬರಬೇಕು. ಈಗ ಟಕ್ಸ್ ಪಾಯಿಂಟ್ ನೋಡಿ, ಇದು ಅಗಲ 9.5 ಇಂಚಿದೆ ಅಲ್ವಾ. ನಾನು ಇದನ್ನು 11.5 ಇಂಚಿಗೆ ಟಕ್ಸ್ ಪಾಯಿಂಟ್ ಇಡ್ತೇನೆ. ಅಲ್ಲಿಂದ ನಾನು ಟಕ್ಸ್ ಮಾಡ್ತೇನೆ. ಯಾವ ಅಳತೆಗೆ ಯಾವ ರೀತಿ ಟಕ್ಸ್ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಇದು 9.5 ಇಂಚಿಗೆ ಒಂದೇ ರೀತಿ ಟಕ್ಸ್ ಬರುತ್ತೆ, ಅಲ್ಲೇನು ಹೆಚ್ಚು ಕಡಿಮೆ ಎಲ್ಲ ಬರಲ್ಲ. ಈಗ 7.5-8 ಇಂಚಿನ ಬ್ಲೌಸಿಗೆ ಒಂದು ರೀತಿ ಟಕ್ಸು, 9.5-10 ಇಂಚಿನ ಬ್ಲೌಸಿಗೆ ಒಂದು ರೀತಿ ಟಕ್ಸು, ನಂತರ 11-11.5 ಇಂಚಿನ ಬ್ಲೌಸಿಗೆ ಇನ್ನೊಂದು ರೀತಿ ಟಕ್ಸನ್ನು ಇಡಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಈಗ ಕ್ರಾಸ್ ಪಟ್ಟಿ ಎಲ್ಲ ಕಟ್ ಮಾಡಿ ಮುಂಭಾಗದೆಲ್ಲ ರೆಡಿ ಮಾಡ್ಕೊಳ್ತೇನೆ. ಕ್ರಾಸ್ ಪಟ್ಟಿನೂ ಇದಕ್ಕೆ 3.5 ಇಂಚು, ಮಧ್ಯ 3 ಇಂಚು, ಸೈಡಿಗೆ 3 ಇಂಚು ಈ ರೀತಿ ಕಟ್ ಮಾಡ್ಕೊಳ್ತೇನೆ. ಸರಿ ಬರುತ್ತೆ ಬ್ಲೌಸು. ನೋಡಿ, ನಾನೀಗ ಮುಂಭಾಗಕ್ಕೆ ಅದು ಟಕ್ಸ್ ಎಲ್ಲ ಸರಿಯಾಗಿ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೇನೆ. ಮುಂಭಾಗ ಕೈ ತೊಳೆದಿಲ್ಲ, ಅಲ್ಲೂ ಸ್ವಲ್ಪ ಅರ್ಧ ಇಂಚು ತೆಗಿಬೇಕಾಗತ್ತೆ, ಸ್ವಲ್ಪ 1/4 ಇಂಚು ತೆಗಿಬೇಕು. ನೋಡಿ ಮಾಡ್ತೇನೆ ನಾನು. ಇದು 15.5 ಇಂಚು ಇಟ್ಕೊಂಡಿದ್ದೇನೆ ಮುಂಭಾಗದ ಉದ್ದ. ಅದು ಸ್ಟಿಚ್ ಮಾಡಿದಾಗ 14.5 ಇಂಚು ಬರುತ್ತೆ. ಹಾಗೆ ನಾನು ಹೇಳಿದ್ನಲ್ಲ, ಹಿಂದ್ಗಡೆ ಡೀಪ್ ಇದ್ದಾಗ ಅಂದ್ಕೊಂಡು, ಹಿಂದ್ಗಡೆ ಡೀಪ್ ಇದ್ದಾಗ ತುಂಬ ರೌಂಡ್ ಮಾಡ್ತಾರಲ್ಲ ಹಿಂದ್ಗಡೆಗೆ, ಆವಾಗ ನಾವು ಅಳತೆನ ಸ್ವಲ್ಪ ಅರ್ಧ ಇಂಚು ಕಡಿಮೆ ಇಟ್ಕೋಬೇಕು. ಹೈನೆಕ್ ಆದರೂ ಕೂಡ ಬೋಟ್ ನೆಕ್ ಆದರೂ ಕೂಡ ಹಿಂದ್ಗಡೆ ಸ್ವಲ್ಪ ಡೀಪ್ ಬಂತು ಅಂದಾಗ, ನಾನು ಇದಕ್ಕೆ 9.5 ಇಟ್ಟಿದ್ನಲ್ಲ, ಅಷ್ಟೇನು ಡೀಪ್ ಇಲ್ಲ, ಸ್ವಲ್ಪ ಡೀಪ್ ಇದೆ. ಇನ್ನು ತುಂಬ ಡೀಪ್ ರೌಂಡ್ ಮಾಡ್ಕೊಳ್ತಾರೆ, ಸ್ವಲ್ಪ ಹಿಂಗೆ ಡಿಸೈನ್ ಸ್ವಲ್ಪ ಬೇರೆ ಥರ ಮಾಡ್ಕೊಂಡಾಗಲ್ಲ. ಆವಾಗ ಸ್ವಲ್ಪ ಡೀಪ್ ಹಿಂದ್ಗಡೆ ಸ್ವಲ್ಪ ಡೀಪ್ ಬೇಕು ಅಂದಾಗ ಅರ್ಧ ಇಂಚನ್ನು ಕಡಿಮೆ ಮಾಡ್ಕೋಬೇಕು. 9.5 ಇದ್ದದ್ದನ್ನು 9 ಇಂಚಿಗೆ ಮಾಡ್ಕೋಬೇಕು. ಈ ರೀತಿ ಅಳತೆಯನ್ನು ನಾವು ಬ್ಲೌಸ್ ನೋಡಿದ ಕೂಡಲೇ ಗೊತ್ತಾಗದೆ ಯಾವ್ಯಾವ ರೀತಿ ಬ್ಲೌಸಿಗೆ ಎಷ್ಟೆಷ್ಟು ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೇಕು ಹಿಂದ್ಗಡೆ ಬ್ಲೌಸಿಗೆ. ಇಲ್ಲ ಅಂದರೆ ಅದು ಬ್ಲೌಸ್ ಅಗಲ ಆಗ್ತಾ ಹೋದ ಹಾಗೆ ನಮ್ಮದು ಬೆನ್ನು ಚಿಕ್ಕದಾಗತ್ತೆ, ಬ್ಲೌಸ್ ದೊಡ್ಡದಾಗತ್ತೆ, ಬ್ಲೌಸ್ ಸರಿಯಾಗಿ ನಿಂತ್ಕೊಳ್ಳಲ್ಲ, ಹಾಗೆ ಸರಿಯಾಗಿ ಕೂತ್ಕೊಳ್ಳಲ್ಲ ಬ್ಲೌಸ್. ಹಿಂದ್ಗಡೆ ನೀಟಾಗಿ ಕೂತ್ಕೋಬೇಕು ಅಂದರೆ ಸ್ವಲ್ಪ ಅರ್ಧ ಇಂಚು 1 ಇಂಚು ಹೆಚ್ಚು ಕಡಿಮೆ ಮಾಡಿ ನಾವು ಮಾಡಬೇಕು. ಈ ಬೋಟ್ ನೆಕ್ಕು, ಹೈ ನೆಕ್ಕು, ಸಾದಾ ನೆಕ್ಕಿಗೆಲ್ಲ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಈ ರೀತಿ ಕಟ್ ಮಾಡಿದ್ರೆ ಸರಿ ಬರುತ್ತೆ. ನೋಡಿ, ಈ ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೇನೆ. ಅರ್ಥ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಮುಂದಿನ ಎಲ್ಲ ವಿಡಿಯೋ ನೋಡ್ಬೋದು. ಸಪೋರ್ಟ್ ಮಾಡಿ ಪ್ಲೀಸ್. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ನೋಡಿ ಪ್ಲೀಸ್. ಬಾಯ್.